ಕಳೆದ ದಶಕದಲ್ಲಿ ಶತಕಗಳ ಮೇಲೆ ಶತಕ ಸಿಡಿಸುತ್ತಾ ಇದ್ದ ರನ್ ಪ್ರವಾಹವನ್ನೇ ಹರಿಸುತ್ತಾ ಇದ್ದ ಕ್ರಿಕೆಟ್ನಲ್ಲಿ ಮೆರೆದಾಡಿದ ಬ್ಯಾಟರ್ ವಿರಾಟ್ ಕೊಹ್ಲಿ ಆದರೆ ಕಳೆದ 2 ವರ್ಷಗಳಿಂದ ಅವರ ಬ್ಯಾಟ್ ಸೌಂಡ್ ಮಾಡುತ್ತಾ ಇಲ್ಲ ಶತಕ ಸಿಡಿಸೋದಕ್ಕೆ ಪರದಾಡ್ತಾ ಇದ್ದಾರೆ ಇದರಿಂದ ಟೀಂ ಇಂಡಿಯಾದ ನಾಯಕತ್ವವನ್ನ ಕಳೆದುಕೊಂಡಿದ್ರು ಬ್ಯಾಟಿಂಗ್ನತ್ತ ಗಮನ ಹರಿಸೋ ಉದ್ದೇಶದಿಂದ ಈ ರೀತಿ ಮಾಡಿದ್ರು ಅಂತಾನೂ ಹೇಳಲಾಗ್ತಾಯಿತು ಆದರೆ ಇನ್ನು ಅವರು ಬ್ಯಾಟಿಂಗ್ ಲಯ ಕಂಡುಕೊಳ್ಳದೇ ಇರೋದ್ರಿಂದ ಈಗ ತಂಡದಿಂದಲೇ ಹೊರಬೀಳೋ ಅಪಾಯಕ್ಕೆ ಸಿಕ್ಕಾಕೊಂಡಿದ್ದಾರೆ ಮುಂಬರುವ ಇಂಗ್ಲೆಂಡ್ ಪ್ರವಾಸದ ಕೊನೆಯ 2 ಟಿ20 ಪಂದ್ಯಗಳಲ್ಲಿ ಕೊಹ್ಲಿ ನಿರೀಕ್ಷಿತ ರೀತಿಯಲ್ಲಿ ರನ್ ಗಳಿಸದೇ ಇದ್ದರೆ ತಂಡದಿಂದ ಹೊರಬೀಳೋ ಭೀತಿಯಲ್ಲಿದ್ದಾರೆ ಇಷ್ಟು ಮಾತ್ರ ಅಲ್ಲ ಆಸ್ಟ್ರೇಲಿಯಾದಲ್ಲಿ ಅಕ್ಟೋಬರ್ ನವೆಂಬರ್ ನಲ್ಲಿ ನಡೆಯಲಿರೋ ಟಿ20 ವಿಶ್ವಕಪ್ ಗೆ ತಂಡದ ಮಧ್ಯಮ ಕ್ರಮಾಂಕದಲ್ಲಿ ಸ್ಥಾನ ಪಡೆಯೋದು ಅನುಮಾನ ಕೊಹ್ಲಿ ಭಾರತೀಯ ಕ್ರಿಕೆಟ್ ಗೆ ಶ್ರೇಷ್ಠ ಕೊಡುಗೆ ಕೊಟ್ಟಿದ್ದಾರೆ ಹಾಗೆ ಅತ್ಯದ್ಭುತ ಆಟಗಾರ ಅನ್ನೋದ್ರಲ್ಲಿ ಡೌಟ್ ಇಲ್ಲ ಆದರೆ ಈಗ ಅವರು ರನ್ ಗಳಿಸೋದಕ್ಕಾಗ್ತಾ ಇಲ್ಲ 32 ವರ್ಷದ ಕೊಹ್ಲಿಗೆ ಫಾರ್ಮ್ ಕಂಡುಕೊಳ್ಳೋದಕ್ಕೆ ಇನ್ನಷ್ಟು ದೀರ್ಘಕಾಲ ಅವಕಾಶ ನೀಡೋದಕ್ಕೆ ಸಾಧ್ಯ ಇಲ್ಲ ಆಯ್ಕೆಗಾರರು ಫಾರ್ಮ್ ಆಧಾರದಲ್ಲಿ ಆಟಗಾರರನ್ನ ಆರಿಸಬೇಕಾಗುತ್ತೆ ಅವರ ವರ್ಚಸ್ಸಿನ ಮೇಲಲ್ಲ ಕೊಹ್ಲಿ ಶೀಘ್ರದಲ್ಲೇ ನಿರ್ವಹಣೆ ತೋರಬೇಕು ಇಲ್ಲದೇ ಇದ್ದರೆ ಹೊರಗಡೆ ಹೋಗಬೇಕು ಇಂಗ್ಲೆಂಡ್ ನಲ್ಲಿ ಅವರು ಹೆಚ್ಚಿನ ರನ್ ಗಳಿಸದೇ ಇದ್ದರೆ ಆಯ್ಕೆಗಾರರು ಟಿ20 ವಿಶ್ವಕಪ್ ಗೆ ಭಾರತ ತಂಡದ ಮಧ್ಯಮ ಕ್ರಮಾಂಕಕ್ಕೆ ಬೇರೆ ಆಯ್ಕೆಗಳನ್ನು ಪರಿಗಣಿಸಬಹುದು ಅಂತ ಬಿಸಿಸಿಐ ಅಧಿಕಾರಿ ತಿಳಿಸಿದ್ದಾರೆ ಬರ್ಮಿಂಗ್ಹ್ಯಾಮ್ ಟೆಸ್ಟ್ ನಡೆದ 2 ದಿನಗಳಲ್ಲಿ ಮೊದಲ ಟಿ20 ನಡೆಯತಾ ಇರೋ ಕಾರಣ ಕೊಹ್ಲಿ ಅದರಲ್ಲಿ ಆಡುತ್ತಿಲ್ಲ ಆದರೆ ನಂತರದ 2 ಟಿ20 ಪಂದ್ಯಗಳಲ್ಲಿ ಆಡುತ್ತಾರೆ ಇಂಗ್ಲೆಂಡ್ ವಿರುದ್ಧ ಸರಣಿಯಲ್ಲಿ ಕೊಹ್ಲಿ ಹೇಗೆ ನಿರ್ವಹಣೆ ತೋರ್ತಾರೆ ಅನ್ನೋದನ್ನ ಗಮನಿಸಿ ತೀರ್ಮಾನ ಕೈಗೊಳ್ಳುವ ಸಲುವಾಗಿ ಆಯ್ಕೆಗಾರರು ವೆಸ್ಟ್ ಇಂಡೀಸ್ ಪ್ರವಾಸದ ಟಿ20 ಸರಣಿಗೆ ಇನ್ನೂ ತಂಡವನ್ನ ಆರಿಸಿಲ್ಲ ಎನ್ನಲಾಗಿದೆ ಕೊಹ್ಲಿ ನೀರಸ ನಿರ್ವಹಣೆ ಮುಂದುವರಿಸಿದರೆ ಟಿ20 ವಿಶ್ವಕಪ್ ತಂಡದ ಮಧ್ಯಮ ಕ್ರಮಾಂಕದಲ್ಲೂ ಅವರಿಗೆ ಸ್ಥಾನ ಸಿಗೋದು ಕಷ್ಟ ಇದು ಆಯ್ಕೆಗಾರರು ಹಾಗೂ ಟೀಂ ಇಂಡಿಯಾದ ಮ್ಯಾನೇಜ್ಮೆಂಟ್ನ ನಿರ್ಧಾರ ವಿಂಡೀಸ್ ವಿರುದ್ಧದ ಏಕದಿನ ಸರಣಿಯಿಂದ ವಿಶ್ರಾಂತಿ ಪಡೆದಿರೋ ರೋಹಿತ್ ಶರ್ಮಾ ರಿಷಭ್ ಪಂತ್ ಮತ್ತು ಹಾರ್ದಿಕ್ ಪಾಂಡ್ಯ ಟಿ20 ಸರಣಿಯಲ್ಲಿ ಕಣಕ್ಕಿಳಿಬಹುದು ಬುಮ್ರಾ ಟಿ20ಯಿಂದನೂ ವಿಶ್ರಾಂತಿ ಪಡೆಯಬಹುದು ಆದರೆ ಕೊಹ್ಲಿ ಇಂಗ್ಲೆಂಡ್ ವಿರುದ್ಧ ಟಿ20 ಸರಣಿಯಲ್ಲಿ ಮಿಂಚದೇ ಹೋದರೆ ಅವರನ್ನ ಕೈಬಿಡೋ ನಿರ್ಧಾರವನ್ನ ಆಯ್ಕೆಗಾರರು ಕೈಗೊಳ್ಳಬಹುದು ಅಂತ ಮೂಲಗಳು ತಿಳಿಸಿವೆ ಇಂಗ್ಲೆಂಡ್ ಪಿಚ್ಗಳಲ್ಲಿ ಸಾಧ್ಯವಾದಷ್ಟು ತಡವಾಗಿ ಚೆಂಡನ್ನು ಆಡಬೇಕು ಆದರೆ ಕೊಹ್ಲಿ ಚೆಂಡನ್ನು ಬೇಗನೆ ಆಡೋದಕ್ಕೆ ಟ್ರೈ ಮಾಡ್ತಿದ್ದಾರೆ ಹೀಗಾಗಿ ಈ ಸಲ 2018ರಲ್ಲಿ ಆಡಿದಂತೆ ಇಂಗ್ಲೆಂಡ್ನಲ್ಲಿ ಆಡ್ತಿಲ್ಲ ಅವರು ಆಫ್ ಸ್ಟಂಪ್ ಸುತ್ತ ಅತ್ಯಂತ ತಡವಾಗಿ ಚೆಂಡನ್ನು ಬಾರಿಸ್ತಾ ಇದ್ರು ಈ ಸಲ ಅವರು ಫಾರ್ಮ್ನಲ್ಲಿ ಇಲ್ಲದ ಕಾರಣ ಪ್ರತಿ ಎಸೆತದಲ್ಲೂ ರನ್ ಗಳಿಸೋ ಪ್ರಯತ್ನದಲ್ಲಿದ್ದಾರೆ ಅವರಿಗೆ ಅದೃಷ್ಟ ಕೂಡ ಕೈ ಕೊಡ್ತಾ ಇದೆ ಅಂತ ಸುನಿಲ್ ಗವಾಸ್ಕರ್ ಹೇಳ್ತಿದ್ದಾರೆ ಹೀಗಾಗಿ ಈಗ ಸಿಕ್ಕಿರೋ ಅವಕಾಶವನ್ನ ಸರಿಯಾಗಿ ಬಳಸಿಕೊಳ್ಳದೆ ಇಲ್ಲೂ ಏನಾದರೂ ಕೊಹ್ಲಿ ನೀರಸ ಪ್ರದರ್ಶನ ಮುಂದುವರಿಸಿದರೆ ಟಿ20 ವಿಶ್ವಕಪ್ ಟಿಕೆಟ್ನಿಂದ ವಂಚಿತರಾಗಬಹುದು